ಸುದ್ದಿ ಮನೆ ಸುದ್ದಿವಾಹಿನಿಗೆ ನನ್ನ ಮೊದಲನೇ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ 72ನೇ ಹುಟ್ಟುಹಬ್ಬ, ನನ್ನ ಹೋರಾಟದ 72ನೇ ಹುಟ್ಟುಹಬ್ಬ, ನನ್ನ ಹೋರಾಟದ 50 ವರ್ಷದ ಅನುಭವ ಇವೆರಡೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ 142ನೇ ಜಯಂತಿಯೊಂದಿಗೆ ತಳುಕಾಕೊಂಡು ಈ ದಿನ ಭಾಳ ಅದ್ಧೂರಿಯಾಗಿ, ಬಹುಶಃ ಇಷ್ಟು ವರ್ಷಗಳಲ್ಲಿ ಇಷ್ಟು ಅದ್ಧೂರಿಯಾಗಿ ಇಷ್ಟು ಜನಸಂಖ್ಯೆಯಲ್ಲಿ ಆಚರಣೆ ಮಾಡಿದ್ದಿರಲಿಲ್ಲ. ಅದರ ಯಶಸ್ಸು ಇವತ್ತು 10 ನಮ್ಮ ಸಂಘಟನೆಯ ಮುಖಂಡರಿಗೆ ಸಲ್ಲಬೇಕು. ಅದರಲ್ಲೂ ಬಹುಶಃ ನಿನ್ನೆ DK ಶಿವಕುಮಾರ್ಗಿಂತ ಹೆಚ್ಚು ದೊಡ್ಡ ಪ್ರಚಾರ ಇವತ್ತು ಟೌನ್ ಹಾಲಲ್ಲಿ ಸಿಕ್ಕಿದೆ ಅಂತೇಳಿ ಅದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನನ್ನ ಹೋರಾಟದ ಮುಂಚೂಣಿ ನಾಯಕರಾಗಿರ್ತಕ್ಕಂಥ ಯುವ ಘಟಕದ ಪ್ರಶಾಂತ್ ಮತ್ತು ನಮ್ಮ ರಾಜ್ಯ ಖಜಾಂಚಿ ಚಂದ್ರು ಇವರಿಬ್ಬರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆ ಹೇಳ್ತೀನಿ. ಮತ್ತು ಇವತ್ತು ನಮ್ಮ RP ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಸತೀಶ್ ಅವರು 2-3 ದಿವಸದಿಂದ ನಮ್ಮ ಜೊತೆಗಿದ್ದು ಭಾಳ ಸುಸ್ತಾಗಿ ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅಂದರೆ ನಮಗೆ ಆಯಾಸ ಇಲ್ಲ, ಎಲ್ಲೇ ಇರು ಹೇಗೆ ಇರು ನೀನು ಯಾವತ್ತೂ ಅಂಬೇಡ್ಕರ್ ವಾದಿಯಾಗಿರೋ ಅನ್ನೋ ರೀತಿಯಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ವಿ. ಭಾಳ ಪ್ರಮುಖವಾಗಿರ್ತಕ್ಕಂಥ ಒಂದು ನಿರ್ಧಾರವನ್ನು ನಾವು ಹುಟ್ಟುಹಬ್ಬದ ನಿರ್ಧಾರವನ್ನು ತಗೊಂಡಿದ್ದೇವೆ. ಅದೇನು ಅಂತ ಹೇಳಿದ್ರೆ 2028ರ ವಿಧಾನಸಭೆ ಚುನಾವಣೆಯಲ್ಲಿ ನಮ್ಮ ಪಕ್ಷದಿಂದ ನಮ್ಮ ಸಂಘಟನೆಯ ಬೆಂಬಲದಿಂದ ವಿಧಾನಸೌಧಕ್ಕೆ ಪ್ರವೇಶ ಮಾಡ್ತಕ್ಕಂಥ ಸಿದ್ಧತೆಯನ್ನು ನಾವು ಮಾಡ್ಕೊತೀವಿ ಅನ್ನೋ ರೆಸೊಲ್ಯೂಷನನ್ನು ತಗೊಂಡಿದ್ದೀವಿ. ಇದಕ್ಕೆ ಸಾಕ್ಷಿಯಾಗಿ ತಾವೆಲ್ಲರೂ ಕೂಡ ಎಲ್ಲ ಬೆಂಗಳೂರು ನಗರದ ಎಲ್ಲ ಭಾಗಗಳಿಂದ ಬಂದಿದ್ದೀರಿ. ಹಾಗೆಯೇ ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಿದ್ದೀರಿ, ನಮ್ಮ ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ದೀರಿ. ಇದೊಂದು ಅಪರೂಪದ ಸಂತೋಷದ ಸಂಗಮ ಅಂತೇಳಿ ನಾನು ಹೆಮ್ಮೆಯಿಂದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ, ಸಮತಾ ಸೈನಿಕ ದಳ ಇಂಥ ಎಲ್ಲ ಹೋರಾಟದ ಸಂಘಟನೆಗಳನ್ನು ಯಾರೇ ಏನೇ ಬಂದು ನಿಮಗೇನಾದರೂ ತಪ್ಪು ತಿಳ್ಕೊಳ್ಳೋಕ್ಕೆ ಹೇಳಿದ್ರೆ ಅದಕ್ಕೆ ಕಿವಿ ಕೊಡಬೇಡಿ. ಇದೇ ನಾನು ಕಿವಿ ಮಾತು ಹೇಳ್ತಕ್ಕಂಥದ್ದು. ನಮ್ಮ ಸಂಘಟನೆಯನ್ನು ದಿಕ್ತಪ್ಪಿಸ್ತಕ್ಕಂಥ ಕೆಲಸಗಳು ಇವತ್ತು ನಡೀತಾ ಇದ್ದಾವೆ. ಅದಕ್ಕೆ ಯಾರೋ ಕಿವಿ ಕೊಡದೆ ಸಮತಾ ಸೈನಿಕ ದಳ ಅಂದರೆ ಅಂಬೇಡ್ಕರ್, ಸಮತಾ ಸೈನಿಕ ದಳ ಅಂತೇಳಿದ್ರೆ ರಿಪಬ್ಲಿಕನ್ ಪಾರ್ಟಿ ಅಂದರೆ ಅಂಬೇಡ್ಕರ್, ಬೇರೆ ಯಾರ್ಯಾರೋ ಬಂದು ಅದನ್ನು ದಿಕ್ತಪ್ಪಿಸೋದಕ್ಕೆ ಹೋದರೆ ಅದಕ್ಕೆ ಯಾರೂ ಕೂಡ ಅವಕಾಶ ಮಾಡಿಕೊಡ್ಬೇಡಿ ಅಂತೇಳಿ ಇವತ್ತಿನ ಈ ಪರಿವರ್ತನಾ ಸಮಾವೇಶದ ಮೂಲಕ ತಮ್ಮೆಲ್ಲರಿಗೂ ಕೂಡ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಶುಭಾಶಯಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.